ತಳೆದ ಕೋಪ ಇದು ವಿರಸ ತಂದ ಶಾಪ ಇದು ಯಾರೋ ಗೈದ ಪಾಪ ಯಾರೋ ಗೈದ ಪಾಪ ವಿಧಿಯ ತಳೆದ ಕೋಪ ಇದು ವಿರಸ ತಂದ ಶಾಪ. ಹೋ ಸತ್ಯವತಿ ತನ್ನ ಬೆಲೆ ತಾನು ಬಲಿ ಬೇಡನಾಗತಿ ತನ್ನ ಬೆಲೆ ತಾನು ಬಲಿ ಬೇಡನಾಗತಿ ಹಣಕ್ಕೆ ಬೆಲೆ ಗುಣಕ್ಕೆ ಸಿಲೆ ಮೂಡನಾಗತಿ. ಆ ಸತ್ಯವತಿ ಮೂರು ಅಲೆ ಅಣುಕತಿಲೆ ಅಲುಗದಂತಲೇ ಮಾತಿಗಾಗಿ ಮಮತೆ ನೀನು ನಿಂತಲೇ ವಿಧಿಯ ತಳೆದ ಕೋಪ ಇದು ವಿರಸ ತಂದ ಶಾಪ ಇದು ಯಾರೋ ಗೈದ ಪಾಪ ಯಾರೋ ಕೊರುವ ಪರಿತಾಪ ವಿಧಿಯು ತಳೆದ ಕೋಪ ಇದು ವಿರಸ ತಂದ ಶಾಪ ಇದು ಯಾರು. ಹೋ ಶ್ರೀಕೃಷ್ಣ ಪರಮಾತ್ಮ ಕಾಪಾಡು ಕಾಪಾಡು. ಕೃಷ್ಣ ಪಾಲಿಸೋ ದೇವ ಪಾಲಿಸೋ ಭಕ್ತರನ್ನು ಕೃಷ್ಣ ಪಾಲಿಸೋ ದೇವ ಪಾಲಿಸೋ ಭಕ್ತರನ್ನು ಜಗದಿ ಕ್ಷೀರಸಾಗರದಿ ಪವಡಿಸಿರುವನೆ ಕ್ಷೀರಸಾಗರದಿ ಪವಡಿಸಿರುವನೆ ಪವ ಪಾಶವನ್ನು ಪವ ಪಾಶವನ್ನು ಅಧಿಸುವ ಪಂಕಜಲೋಚನ ಶಂಕರ ಸಕಲ ಪಂಕಜಲೋಚನ ಶಂಕರ ಸಕಲ ಕೃಷ್ಣ ಪಾಲಿಸೋ ದೇವ ಪಾಲಿಸೋ ಭಕ್ತರನ್ನು ಕೃತವರ್ಮನು ಎಂತಹ ತ್ಯಾಗಮೂರ್ತಿಯು ಕೈ ಹಿಡಿಯ ಸತಿಯನ್ನೇ ನನಗೊಪ್ಪಿಸಲು ಸಿದ್ಧನಾದನಲ್ಲ. ಆಹಾ, ನಾನು ಯಾವ ಮೋಹ ಪಾಶಕ್ಕೆ ಸಿಲುಕಿ ಈ ರೀತಿ ಮಾಡಲಿಲ್ಲ. ಶ್ರೀ ಕೃಷ್ಣ ಪರಮಾತ್ಮನ ಸ್ತ್ರೀ ಸಂಬಂಧ ಕಥೆ ಇತಿಹಾಸಕ್ಕೆ ಕಾರಣಗಳನ್ನು ಕಲ್ಪಿಸುತ್ತಿರುವೆ. ಕೃತವರ್ಮನಾದರೂ ರಾಜ್ಯ ಭಾರವನ್ನು ಮರೆತು ಸದಾ ಸತಿ ವ್ಯಾಮೋಹದಿಂದ ಕರ್ತವ್ಯ ಭ್ರಷ್ಟನಾಗಿರುವನು. ಅವನಿಗೆ ಪಾಠ ಕಲಿಸಲು ಒಳ್ಳೆ ಸಮಯ ಒದಗಿಸಿ. ಅದು ಸತ್ಯವತಿಯು ಬರುತ್ತಿರುವುದು ಕಾಣ್ತಿರುವುದು. ನಾನೀಗ
ಕೃಷ್ಣ ಜೀನವನ್ನು ಹಾಕಿಕೊಂಡು ಜ್ಞಾನಮಗ್ನಾಗಿರ್ತಾನೆ. ಓಂ ನಮೋ ನಾರಾಯಣಾಯ. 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 ಪೂಜ್ಯರೇ, ಓಂ ಪೂಜ್ಯರೇ, ನಮೋ ನಾರಾಯಣಾಯ. ನಾನು ಸತ್ಯವತಿ. ನನ್ನ ಸ್ವಾಮಿಯು ನಿಮಗೆ ಮಾತು ಕೊಟ್ಟಿರುವಂತೆ ಈ ದಿನ ನಾನು ನಿಮ್ಮ ಇರುಳು ಸೇವೆಗೆ ಬಂದಿರುವೆನು. ದಯಮಾಡಿ ನನ್ನನ್ನು ಅನುಗ್ರಹಿಸಿ ಪೂಜ್ಯರೇ. ಪೂಜ್ಯರೇ, ಪೂಜ್ಯರೇ, ಇದೇನಿದು? ನಾನು ಇಷ್ಟೊಂದು ವಿಧ ವಿಧವಾಗಿ ಕೂಗಿದರು ಪೂಜ್ಯರು ಕಣ್ಣನ್ನು ತೆರೆಯುತ್ತಿಲ್ಲವಲ್ಲ. ಜ್ಞಾನದಲ್ಲಿ ಮಗ್ನವಾಗಿರುವಂತೆ ತೋರುತ್ತಿರುವುದು. ಇರಲಿ, ನಾನು ಅವರು ಕಣ್ಬಿಡುವವರೆಗೂ ಇಲ್ಲಿಯೇ ಕುಳಿತುಕೊಳ್ಳುವೆ. ಇದೇನಿದು? ಮುಂಗೋಳಿಗಳು ಕೂಗುತ್ತಿರುವವು. ಹಕ್ಕಿಗಳ ಗಾನ ಚಿಲಿಪಿಲಿಗಳು ಕೇಳಿ ಬರುತ್ತಿದೆ. ಆಹಾ, ರವಿಯು ಉದಯಿಸುತ್ತಿರುವನು. ನನ್ನ ಸ್ವಾಮಿ ಮಾತು ಕೊಟ್ಟಂತೆ ನನ್ನ ಇರುಳು ಸೇವೆಯು ಮುಗಿಯಿತು. ಇನ್ನು ನಾನು ಪತಿಯ ಸೇವೆಗೆಂದು ಹೊರಡುವೆನು. ಸಖಿ, ಸಖಿ, ನಾನು ಬಂದ ಸೇವೆಯಾಯಿತು. ನಾನು ಪತಿ ಸೇವೆಗೆಂದು ಹೋಗುತ್ತಿದ್ದೇನೆ. ಪೂಜ್ಯರೇನಾದರೂ ಕೇಳಿದರೆ ಪತಿ ಸೇವೆಗೆಂದು ಹೋದನೆಂದು ತಿಳಿಸಿಬಿಡು. ಹೋ ಸತ್ಯವತಿ, ಸತ್ಯವತಿ, ಇದೇನು ಸತ್ಯವತಿ, ಆಗಲೇ ಬಂದು ಬಿಟ್ಟಿಯಾ? ಗುರುಗಳ ಆಜ್ಞೆಯನ್ನು ಪಡೆದು ಬಂದೇ ತಾನೆ? ಇಲ್ಲ ಸ್ವಾಮಿ, ಪೂಜ್ಯರು ನಾನು ಹೋದಾಗ ಜ್ಞಾನದಲ್ಲಿ ಮಗ್ನರಾಗಿದ್ದರು. ಕಣ್ಣನ್ನು ಬಿಡಲೇ ಇಲ್ಲ. ನಾನೆಷ್ಟು ವಿಧವಾಗಿ ಕೂಗಿದರೂ ಅವರು ಕಣ್ ತೆರೆಯಲಿಲ್ಲ ಸ್ವಾಮಿ. ಆದ್ದರಿಂದ ಇರುಳು ಸೇವೆ ಮುಗಿದ ನಂತರ ನಾನು ಪತಿ ಸೇವೆಗೆಂದು ಬಂದು ಬಿಟ್ಟೆ ದೇವ. ಅಪಚಾರವಿದು, ಅಪಚಾರವಿದು. ಗುರುಗಳು ಕಣ್ತೆರೆದು ನೋಡಿದಾಗ ನೀನು ಇಲ್ಲ ಅಂದ ಮಾತ್ರಕ್ಕೆ ಅವರು ನಮ್ಮ ಮೇಲೆ ಕೋಪಗೊಂಡರೆ ನಮ್ಮಗಳ ಗತಿ ಏನು? ಬನ್ನಿ, ವಸಂತ ಮಂಟಪಕ್ಕೆ ಹೋಗುವ. ಬಾ ಸತ್ಯವತಿ, ಬಾ ಸತ್ಯವತಿ. ಸತ್ಯವತಿ, ಸತ್ಯವತಿ, ಎಲ್ಲಿಗೆ ಹೋದಳು ಸತ್ಯವತಿ? ಯಾರು ಕೇಳಿ ಹೋದಳು ಸತ್ಯವತಿ? ಸತ್ಯವತಿ, ಸತ್ಯವತಿ, ಸತ್ಯವತಿ. ಗುರುದೇವ, ಒಂದಿಸಬೇಕು. ಸತ್ಯವತಿ, ಎಲ್ಲಿಗೆ ಹೋಗಿದ್ದೆ ಸತ್ಯವತಿ? ಪೂಜ್ಯರೇ, ನಾನು ಬಂದು ಎಷ್ಟು ವಿಧವಾಗಿ ಕೂಗಿದರೂ ನೀವು ಕಣ್ಣನ್ನು ತೆರೆಯಲೇ ಇಲ್ಲ. ಆದ್ದರಿಂದ ಆಗ ಬೆಳಕು ಮೂಡಿದ್ದರಿಂದ ನನ್ನ ಇರುಳು ಸೇವೆಯು ಮುಗಿಯಿತೆಂದು ಪತಿ ಸೇವೆಗೆ ಹೋದೆನು. ಪತಿ ಸೇವೆ, ಪತಿ ಸೇವೆ ಯಾರ ಅನುಮತಿ ಪಡೆದು ಹೋದೆ ಸತ್ಯವತಿ? ಪತಿ ಯಾವದಿಂದ ಚಂಚಲೆಯಿಂದ ಚಲಿಸಿದ ನೀನು ಚಂಚಲ ಸ್ವಭಾವದ ಕುದುರೆ ಆಗಿ ಹೋಗು. ಗುರುದೇವ, ಗುರುದೇವ, ಎಂಥ ಅಪಚಾರವಾಯಿತು, ಎಂತಹ ಅನಾಹುತವಾಯಿತು ಗುರುದೇವ. ನೀನೇ ಗತಿ, ನೀನೇ ಮತಿ ಎಂದು ಈ ನಿಷ್ಕರ ಮನಸ್ಸಿನಿಂದ ಪೂಜಿಸುತ್ತಿರುವಾಗ ಇಂಥ ಶಿಷ್ಯರಿಗೆ ಈ ಫಲವೇ? ಗುರುವೆಂಬ ಪದವೇಕೆ, ಶಿಷ್ಯನೆಂಬ ಸೇವಕನೇಕೆ ಗುರುದೇವ? ಧರ್ಮ, ಲೋಕದಲ್ಲಿ ನಡೆಯುವ ಘಟನೆಗಳಿಗೆ ಯಾವುದಾದರೂ ಒಂದು ಕಾರಣವಿದ್ದೇ ಇರುತ್ತದೆ. ಕಾರಣ ಏನೆಂಬುದು ಕ್ರಮೇಣವಾಗಿ ಅರಿವಾಗುತ್ತದೆ.
ಚಿಂತಿಸಬೇಡ, ದುಃಖಿಸಬೇಡ ಕೃತವರ್ಮ. ಗುರುದೇವ, ಪತ್ನಿಯನ್ನು ಕಳೆದುಕೊಂಡ ಮೇಲೆ ಅರುವಾದರೆ ಏನು ಫಲ? ಕೃತವರ್ಮ, ಎಂದು 3 ವಜ್ರಗಳು ಈ ಕುದುರೆಯ ಮೈ ಸೋಕುವುದೋ ಅಂದು ಶಾಪ ವಿಮೋಚನೆಯಾಗಿ ಶ್ರೀರೂಪ ಬರುವುದು. ಗುರುದೇವ, 3 ವಜ್ರಗಳ ಏಕೆ? 3 ಸಹಸ್ರ ವಜ್ರವನ್ನೇ ತೋರಿಸುತ್ತೇನೆ ನನ್ನ ಭಂಡಾರದಿಂದ. ನನಗೆ ಸತ್ಯವತಿಯನ್ನೂ ತೋರಿಸು. ಕೃತವರ್ಮ, ಕಲ್ಲು ಮಣ್ಣುಗಳಿಂದಾದ ವಜ್ರಗಳಿಂದ ಏನೂ ಪ್ರಯೋಜನವಿಲ್ಲ. ಅದು ದೈವಾಂಶ ಸಂಭೂತ ವಜ್ರಗಳು, ದೈವಾಂಶ ಸಂಭೂತ ವಜ್ರಗಳು. ಹೋ ಸತ್ಯವತಿ, ರಮ್ಯಾ ಜೀವನ ಸಂಪೂರ್ಣ ವಿಧಿಯ ಕಲಾವಿಧಾನ. ಆ ಸತ್ಯವತಿ, ರಮ್ಯಾ ಜೀವನ ಸಂಪೂರ್ಣ ವಿಧಿಯ ಕಲಾವಿಧಾನ. ಜೊತೆಯಲ್ಲಿ ಬಂದಿಲ್ಲ, ಕೊಡುವಲ್ಲಿ ನೀನಿಲ್ಲ. ಜೊತೆಯಲ್ಲಿ ನೀನಿಲ್ಲ, ಕೊಡುವಲ್ಲಿ ನೀನಿಲ್ಲ. ರಮ್ಯಾ ಜೀವನ ಸಂಪೂರ್ಣ ವಿಧಿಯ ಕಲಾವಿಧಾನ. ಸತ್ಯವತಿ, ಬಂದ ರೀತಿ ಬೆತ್ತಲೆ ಚಳಿ ಚಳಿ ಹೋಗುವಾಗ ಕತ್ತಲೆ ತಿಳಿ ತಿಳಿ. ಆ ಸತ್ಯವತಿ, ಬಂದ ರೀತಿ ಬೆತ್ತಲೆ ತಳಿ ತಳಿ ಹೋಗುವಾಗ ಕತ್ತಲೆ ತಿಳಿ ತಿಳಿ. ಅದೆಲ್ಲ ಇತ್ತಲೆ ತಿಳಿ ತಿಳಿ. ಅದೆಲ್ಲ ಇತ್ತಲೆ ತಿಳಿ ತಿಳಿ. ಆತನೆನ್ನೋ ಜಲ ಕರೆ ಕರೆ, ಆತನೆಂದೋ ಅತ್ತಲೆ ಕರೆ ಕರೆ. ಆತೆಯಲ್ ರಮ್ಯಾ ಜೀವನ ಸಂಪೂರ್ಣ ವಿಧಿಯ ಕಲಾವಿಧಾನ. ವಿಧಿಯ ಕಲಾವಿಧಾನ, ವಿಧಿಯ ಕಲಾವಿಧಾನ. ಸತ್ಯವತಿ, ಶ್ಯಾಮ ಲಕ್ಷ್ಮೀ ಕಾಂತ. ನಾರಾಯಣ ನಾರಾಯಣ, ನನ್ನ ಪ್ರಾಣ ರಮ ರಮಣ. ನನ್ನ ಪ್ರಾಣ ರಮ ರಮಣ. ಕೃಷ್ಣ ನಿನ್ನ ಧ್ಯಾನ ಮಧುರಾಮೃತ ಪಾನ. ನಾರಾಯಣ ನಾರಾಯಣ, ಕೃಷ್ಣ ನಿನ್ನ ಧ್ಯಾನ ಮಧುರಾಮೃತ ಪಾನ. ನನ್ನ ಪ್ರಾಣ ರಮ ರಮಣ, ನನ್ನ ಪ್ರಾಣ ರಮ ರಮಣ. ನಾರಾಯಣ ನಾರಾಯಣ, ನಾಂಭವ ಆಡುತ್ತಲಿರುವೆ, ದಿನವೂ ಹರುಷದಿ ನಾನಲಿರುವೆ. ನಾರಾಯಣ
ಆಡುತ್ತಲಿರುವೆ ದಿನವೂ ಅರುಷದಿ ನಾನಲಿದಿರುವೆ ತಾಯಿಗೆ ಬಾಯಲಿ ಜಗವನ್ನೇ ತೋರಿದ ನಾರಾಯಣ ತಾಯಿಗೆ ಬಾಯಲಿ ಜಗವನ್ನೇ ತೋರಿದ ನಿನ್ನಯ ಲೀಲೆಯ ಬಲ್ಲವರಾರೋ ನಿನ್ನಯ ಲೀಲೆಯ ಬಲ್ಲವರಾರೋ ದೇವಾ ನಾರಾಯಣ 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 ನೀನೆ ನನ್ನ ಪ್ರಾಣ ರಮ ರಮಣ ನೀನೆ ನನ್ನ ಪ್ರಾಣ ರಮ ಕೃಷ್ಣ ನಿನ್ನ ಧ್ಯಾನ ಮಧುರಾಮೃತ ಪಾನ ಕೃಷ್ಣ ನಿನ್ನ ಧ್ಯಾನ ಮಧುರಾಮೃತ ಪಾನ ನೀನೆ ನನ್ನ ಧ್ಯಾನ ರಮ ರಮಣ ನನ್ನ ಪ್ರಾಣ ರಮ ನಾರಾಯಣ ನಾರಾಯಣ ಮೂರು ಲೋಕಧೀನಂದ ಅಲೆಸುತ್ತಲಿರುವೆ ಕಲಹ ಪ್ರಿಯನನ್ನು ಸ್ವೀಕರಿಸಿರುವೆ ಲೋಕದೀನನ್ನ ಅಲೆಸುತ್ತಲಿರುವೆ ಕಲಹ ಪ್ರಿಯನೆಂದು ಸ್ವೀಕರಿಸಿರುವೆ ಹರಿಯೇ ದೊರೆಯೇ ಕರುಣಾನಿಧಿಯೇ ನಾರಾಯಣ ನಾರಾಯಣ ಹರಿಯೇ ದೊರೆಯೇ ಕರುಣಾನಿಧಿಯೇ ನಿನ್ನಯ ಸ್ಮರಣೆಯೋ ಮುಕ್ತಿಗೆ ಮಾರ್ಗವೋ ನಿನ್ನಯ ಸ್ಮರಣೆಯೋ ಮುಕ್ತಿಗೆ ಮಾರ್ಗವೋ ದೇವಾ ನಾರಾಯಣ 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 ನೀನೆ ನನ್ನ ಪ್ರಾಣ ರಮ ನೀನೆ ನನ್ನ ಪ್ರಾಣ ರಮ ಕೃಷ್ಣ ನಿನ್ನ ಧ್ಯಾನ ಮಧುರಾಮೃತ ಪಾನ ಕೃಷ್ಣ ನಿನ್ನ ಜ್ಞಾನ ಮಧುರಾಮೃತ ಪಾನ ನೀನೆ ನನ್ನ ಪ್ರಾಣ ರಮ ರಮಣ ನೀನೆ ನನ್ನ ಪ್ರಾಣ ರಮ ರಮಣ ನೀನೆ ನನ್ನ ಪ್ರಾಣ ರಮ ರಮಣ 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 ನಾರಾಯಣ ನಾರಾಯಣ ನನ್ನ ಶಿಷ್ಯನಾದ ಆ ಕೃತವರ್ಮನನ್ನು ಸಮಾಧಾನ ಪಡಿಸಿ ಬಂದಿದ್ದಾಯಿತು. ಇನ್ನು ನಾನು ಹಸ್ತಿನಾವತಿಯ ಸಾರ್ವಭೌಮನಾದ ಆ ದುರ್ಯೋಧನನನ್ನು ನೋಡಿಕೊಂಡು ಬರುವೆನು. ನಾರಾಯಣ ನಾರಾಯಣ ಶ್ಯಾಮ ಮೋಹನ ಮಾಧವ ಶ್ಯಾಮ ಮೋಹನ ಮಾಧವ ಧ್ಯಾನ ಮೌನ ನೇಮ ಗೊಲಿವ ಶ್ಯಾಮ ನಾರಾಯಣ ನಾರಾಯಣ ಪಾಪನಾಶನ ಪುಣ್ಯ ಚರಣ ಶೇಖರಣ ದೇವಿ ರಮಣ ಪಾಪನಾಶನ ಪುಣ್ಯ ಚರಣ ಶೇಷ ಶಯನ ದೇವಿ ರಮಣ ಕಮಲ ರಮಣ ಮೋಗವದನ ನಾರಾಯಣ ನಾರಾಯಣ ಕಮಲ ನಯನ ಮೋಗವದನ ಲೋಕ ಪಾವನ ಆನಂದ ಸದನ
ಶ್ಯಾಮ ಮೋಹನ ಮಾಧವ ಧ್ಯಾನ ಮೌನ ನೇಮ ಗೊಲಿವ ಶ್ಯಾಮ ನಾರಾಯಣ ನಾರಾಯಣ ಶಂಖ ಚಕ್ರ ಪೀತಾಂಬರಧಾರಿ ಮದನ ಜನಗಮನ ಮೋಹನ ಶೌರ್ಯ ಶಂಖ ಚಕ್ರ ಪೀತಾಂಬರಧಾರಿ ಮದನ ಜನಗಮನ ಮೋಹನ ಶೌರ್ಯ ಜಗನ್ನಿಯಾಮಕ ಜಗದಾಧಾರೆ ಜಗನ್ನಿಯಾಮಕ ಜಗದಾಧಾರಿ ನಿತ್ಯ ಸತ್ಯ ಶುಭ ಮಂಗಳಕಾರಿ ನಿತ್ಯ ಸತ್ಯ ಶುಭ ಮಂಗಳಕಾರಿ ಓಂಕಾರಾಮೃತ ಸಿಂಧುರಿಹಾರಿ ನಾರಾಯಣ ನಾರಾಯಣ ಓಂಕಾರಾಮೃತ ಸಿಂಧುರಿಹಾರಿ ವರ್ಷ ಕೋಟಿ ಜನ ಸಂಕಟಹಾರಿ ವರ್ಷ ಕೋಟಿ ಜನ ಸಂಕಟಹಾರಿ ಶ್ಯಾಮ ಮೋಹನ ಮಾಧವ ಜ್ಞಾನ ಮೌನ ನೇಮ ಗೊಲಿವ ಶ್ಯಾಮ ನಾರಾಯಣ ನಾರಾಯಣ ರಾಜಾದಿರಾಜ ಹಸ್ತಿನಾವತಿ ಚಕ್ರೇಶ್ವರ ಗಾಂಧಾರಿ ದೇವಿ ಕುವರ ಚಲದಂಕಮಲ್ಲ ದಂಡು ದಾಳಿಗಳ ದಂಡ ದೊಡ್ಡದಂಡ ಪ್ರಚಂಡ ಕೌರವೇಶ್ವರ ಬಹುಬರ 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 ಜಗದತ್ಯದ್ಭುತ ಮನ್ವಂತರ ಸಕಲ ಸಾಮಂತರಿಂದೊಡಗೂಡಿ ಮೆರೆಯುತ್ತಿರ್ಪ ರಾಜೇಶ್ವರ ಕುರುಕುಲ ಪ್ರಚಂಡ ದೋರ್ದಂಡ ಬಲಮಂಡಿತನಾದ ಈದುತ ರಾಜಕುಮಾರಂಗೆ ಆದಾರು ಸರಿಸಾಟಿ ಮಿತ್ರ ಕರ್ಣ ಭಾವ ಸೋಮರಾಜ ಬಲರ ಮೆರವೆ ಸುಖದಿ ದರೆಯೊಳ್ ಬಲ ಬಲರ ಬಲು ಸೋಗಸದಿಂದ ಬಲರ ಮೆರವೆ ಸುಖದಿ ಬಲರ ಮೆರವೆ ಸುಖದಿ ದರೆಯೊಳ್ ಬಲ ಬಲರ ಬಲು ಸೋಗಸದಿ ಬಲರ ಮೆರವೆ ಸುಖದಿ ಧೀರ ಧೀರ ದೊಡ್ಕನ ಗುಣ ಬೆನ್ನಿಸಿ ಸಾರ ಜನಿತ ಸಾಮ್ರಾಜ್ಯದ ಸಿರಿಯ ಧೀರ ಧೀರ ದೊಡ್ಕನ ಗುಣ ಬೆನ್ನಿಸಿ ಸಾರ ಜನಿತ ಸಾಮ್ರಾಜ್ಯದ ಸಿರಿಯ ನಿರುತವು ದರೆಯಲ್ಲಿ ಸುಖದಲ್ಲಿ ಬಾಳ್ವೆ ನಿರುತವು ದರೆಯಲ್ಲಿ ಸುಖದಲ್ಲಿ ಬಾಳ್ವೆ ಬಲರ ಮೆರವೆ ಸುಖದಿ ದರೆಯೊಳ್ ಬಲ ಬಲರ ಬಲು ಸೋಗಸದಿ ಬಲರ ಮೆರವೆ ಸುಖದಿ ಭೀಷ್ಮ ದ್ರೋಣ ಭಾರತ ಕರ್ಣ ಭೀಷ್ಮ ದ್ರೋಣ ಭಾರತ ಕರ್ಣ ಶಕುನಿತು ಶಾಸನ ಬೆಂಬಲವೆನಗೆ ಶಕುನಿತು ಶಾಸನ ಬೆಂಬಲವೆನಗೆ ಸರಣಿಯ ನಾಳುವ ವೈಭವಗೆ ಸರಣಿಯ ನಾಳುವ ವೈಭವಗೆ ಬರಿ ಬರಿ ವಿಧದಲ್ಲಿ ಸುಖದಲ್ಲಿ ಬಾಳ್ವೆ ಬರಿ ಬರಿ ವಿಧದಲ್ಲಿ ಸುಖದಲ್ಲಿ ಬಾಳ್ವೆ ತಾರಿ ಭುಜ ಬಲ ಪರಾಕ್ರಮ ತೋರಿ ಘನ ಮುದ ಬಲವನ್ನು ನೀಡಿ ಹಠ ಮಾಡಿ
ಮಾಡಿ ಪಾಂಡವರ ಸಕಲ ಸಂಪತ್ತನ್ನು ಸೂರ್ಯಗೊಂಡು ಅವರ ಸತಿ ಪಂಚವಲ್ಲಭೆ ಪಾಂಚಾಲಿಯ ಮಾನವಗೈದು ಕೊಡೆ ತೊಟ್ಟಿ ಪಟ್ಟು ಬಿಡದೆ ಕಾಡಿಗಟ್ಟಿದ ಕಟ್ಟಾಳು ಈ ಕೌರವೇಶ್ವರ. ಎದುರು ಬಿದ್ದ ವೈರಿಗಳನ್ನು ಅಟ್ಟಡಗಿಸಿ ಅಖಂಡ ಭಾರತ ಖಂಡವನ್ನು ಮೆಟ್ಟಿ ನಿಂತು ಏಕಚಕ್ರಾಧಿಪತಿಯಿಂದ ಚಕ್ರವರ್ತಿಯಾಗಿ ಮೆರೆಯುತ್ತಿರುವ ಚಲದಂಕ ಮಲ್ಲ ಸಾಮ್ರಾಟ್ ಸುಯೋಧನ ಶೌರ್ಯ ಸಾಧಕ ಎದುರುಂಟೆ, ವೈಭವಕ್ಕೆ ಹೆಣೆ ಉಂಟೆ. ಶೂರತನದಲ್ಲಿ ಗುಂಡರನ್ನು ದಂಡಿಸಿ ಗಂಡರನ್ನು ದಂಡಿಸಿ ಗುಂಡರನ್ನು ದಂಡಿಸಿ ಗಂಡರನ್ನು ದಂಡಿಸಿ ಹಿಂಡು ಇದಕ್ಕೆ ಒದಗಿ ಬಿಡುವ ಎದುರು ಬಿದ್ದು ಆಗಮನ ಹಿಂಡು ಇದಕ್ಕೆ ಒದಗಿ ಬಿಡುವ ಎದುರು ಬಿದ್ದು ಆಗಮನ ಬೆಳಗ್ಗೆ ಮೆರವೆ ದಾರುಣಿಯಲ್ಲೂ ಶೂರತನದಲ್ಲಿ ಶೂರತನದಲ್ಲಿ ಪಾಂಡುಪುತ್ರನ ಪಡೆಯುವುದು ಪಾಂಡುಪುತ್ರನ ಪಡೆಯುವುದು ಬಂಡ ಭೀಮನ ಚಿರತಂಡನಾಡುವೆ ಬಂಡ ಭೀಮನ ಚಿರತಂಡನಾಡುವೆ ಹೃದಯ ಬಗೆದು ನನಗೆ ರಾಜ್ಯವೇ ಹೃದಯ ಬಗೆದು ನನಗೆ ರಾಜ್ಯವೇ ಬರದು ನೆರವೆದಾರು ನೀಡಲು ಶೂರತನದಲ್ಲಿ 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 ಅಗ್ರಜ ಸೋದರ ಅಸಮ ಬಲ ಪರಾಕ್ರಮಶಾಲಿಯಾದ ನಿನಗೆ ಎದುರಂತೆ ಧೃತರಾಷ್ಟ್ರ ಕುಮಾರರಾದ ನಮಗೆ ಸೋಲುಂಟೆ. ಗಾಂಧಾರ್ಯ ಗರ್ಭ ಸಂಜಾತರಿಗೆ ಅಪಜಯ ಉಂಟೆ. ಆ ಬಂಡ ಭೀಮನ ಶಿವಚಂಡಾರನು ರಣರಂಗಿನ ಸಮಯವನ್ನೇ ನಿಲ್ಲಿಸುತ್ತಿರು. ಅಲ್ಲದೆ ಅಂಗರಾಜನಾದ ಕರ್ಣ ಮಾವನಾದ ಶಕುನಿ ಬೆಂಬಲ ನಮಗಿರುವಾಗ ನಿನ್ನ ಆಳ್ವಿಕೆಗೆ ನಿನ್ನ ವೈಭವಕ್ಕೆ ಸರಿಸಾಟಿ ಯಾರನ್ನ ಸರಿಸಾಟಿ ಯಾರು? ಭಲ ಸೋದರ, ನಿನ್ನಂತ ಶೂರ ಪರಾಕ್ರಮಿ ಸೋದರರಿರುವಾಗ ಮೋದಿಸಿದ ಮದಗಜಗಳ ವೈರಿ ಪಡೆಯಿದ್ದರು ಲೆಕ್ಕಿಪನೆ ಈ ಮಲ್ಲರ ಮಲ್ಲ ಜಗದಂಕ ಮಲ್ಲ. ಮಿತ್ರ ಕರ್ಣ ಸರ್ಪಾಸ್ತ್ರವನ್ನು ಧರಿಸಿ ನಾನು ಪಾರ್ಥನ ಸರ್ಪಾಸ್ತ್ರವನ್ನು ಧರಿಸಿ ನಾನು ಪಾರ್ಥನ ಶಿರವೇ ಅಳಿಯದೆ ಉಳಿವರೆ ಅದಮ ಪಾಂಡವರು ಅಳಿಯದೆ ಉಳಿವರೆ ಅದಮ ಪಾಂಡವರು ಅಳಿಯದೆ ಉಳಿವರೆ ಅದಮ ಪಾಂಡವರು ಕೌರವೇಂದ್ರನೇ ಕೌರವೇಂದ್ರ ನಿನಗೆ ದುರಾರಿಯರೈ ನೋಡಲ್ದರೆಯೋ ಗಣಪತಿ ಮೂಡರ ಕಡುಮದಾಂದರು ಕೆಳಗೆ ಉಳಿವರ ಪಾಂಡವರು ಗಣಪತಿ ಮೂಡರ ಕಡುಮದಾಂದರು ಕೆಳಗೆ ಉಳಿವರ ಪಾಂಡವರು ಅದಮರ ಕದನವಿ ಕಡಿಯದೆ ಬಿಡುವೆನೆ ಅದಮರ ಕದನವಿ ಕಡಿಯದೆ ಬಿಡುವೆನೆ ಕೌರವೇಂದ್ರನೇ ಕೌರವೇಂದ್ರ ನಿನಗೆ ದುರಾರಿಯರೈ ನೋಡಲ್ದರೆಯೋ ಮಿತ್ರ ಸುಯೋಧನ ಕರ್ಣ ಅತುಳ ಭುಜಬಲವೆನಿಸಿ ಪ್ರಚಂಡ ಪರಾಕ್ರಮದಿಂದ ಭೂಮಂಡಲ ನಾಳುತ್ತಿರುವ ನಿನಗೆ ನಿನ್ನ ವೈಭವಕ್ಕೆ ಸರಿಸಾಟಿ ಯಾರು ಇಲ್ಲ. ಅಲ್ಲದೆ ನನ್ನ ಕಡುವೈರಿಯಾದ ದುರ್ಳಪಾರ್ಥನ ಶಿರವಂ ತರಿದು ನಿನ್ನ ಮನ ಸಂತೋಷ ಪಡಿಸಲು ಸರ್ಪಾಸಧರನಾಗಿಯೂ ಮೃತ್ಯುಂಜಯನ ಪುತ್ರನಾದ ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾಲವಿದವೆಂಬ ಚಾಪವನ್ನು ಪಡೆದು ಸದಾ ಸಮರಾಂಗಣದ ಸಮಯವನ್ನೇ ಎದುರು ನೋಡುತ್ತಿರುವ ಈ ವೀರ ಕರ್ಣ ಇರುವನಲ್ಲಿ ನಿನ್ನ ಆಳ್ವಿಕೆಗೆ ಕುಂದುಂಟೆ.
ಭಲೇ ಕರ್ಣ, ನೀನಲ್ಲವೇ ಈ ಸ್ನೇಹದ ಕಣ್ಮಣಿ ಮಾವ ಸೋಮಲ ರಾಜ? ದುರ್ಯೋಧನ ಲಾಲಿಸೋ ಗುರು ರಾಜ, ಲಾಲಿಸೋ ಗುರು ರಾಜ, ವರ ಗುರು ತಿಲಕ ಗಣತಲ ಪಾಲಕ. ವರ ಗುರು ತಿಲಕ ಗಣತಲ ಪಾಲಕ, ಲಾಲಿಸೋ ಗುರು ರಾಜ. ಪಾಂಡುಪುತ್ರರನ್ನು ಸೋಲಿಸಿ ಪಾಂಡುಪುತ್ರರನ್ನು ಸೋಲಿಸಿ ನೋಡಿದರೆ ನನಗೆ ನಿನ್ನನ್ನು ಪರಮಾರಿ ಹರೈ ಕುರುಕುಲ ದೀಪನೆ, ಪರಮಾರಿ ಹರೈ ಕುರುಕುಲ ದೀಪನೆ, ಭೂಜಗದೊಳಗೆ ಪರಮ ಪ್ರತಾಪನೆ. ಭೂಜಗದೊಳಗೆ ಪರಮ ಪ್ರತಾಪನೆ, ಲಾಲಿಸು ಲಾಲಿಸು ಕುರು ರಾಜ. ಸುಯೋಧನ, ಆ ಪಾಂಡವರನ್ನು ಕಪಟೋತೌತಕ್ಕೆ ಎಳೆದು ಸೋಲಿಸಿ ಅಪಮಾನಗೊಳಿಸಿ ಕಾಡಿಗಟ್ಟಲಿಲ್ಲವೇ? ಅಲ್ಲದೆ ಪರಾಕ್ರಮಿಗಳಾದ ವಿಪಿನವಾಸಿಗಳಾದ ಮೇಲೆ ನಿನ್ನ ವೈಭವಕ್ಕೆ ನಿನ್ನ ಆಡಳಿತಕ್ಕೆ ಸಾಟಿ ಉಂಟೆ ಸುಯೋಧನ, ಸಾಟಿ ಉಂಟೆ. ಅಲ್ಲದೆ ನಿನ್ನ ಸೋದರನ ಮಾವನಾದ ನಾನಿರುವಲ್ಲಿ ನಿನ್ನ ವಂಶವು ಉಳಿಯುವುದೇ? ಆ ಪಾಂಡವರ ವಂಶ ಉಳಿಯುವುದೇ ಎಂದೆ. ಕಡಿದಿಡುವೆ ಪಾಂಡವರನ, ಕಡಿದಿಡುವೆ ಪಾಂಡವರನ, ಮಿಗ ಮೆಟ್ಟಿ ಸಿಗದಿಟ್ಟು ಪುಡಿಗುಟ್ಟಿ ಪಡವೆಯೋ, ಮಿಗ ಮೆಟ್ಟಿ ಸಿಗದಿಟ್ಟು ಪುಡಿಗುಟ್ಟಿ ಪಡವೆಯೋ, ಕಡಿದಿಡುವೆ ಪಾಂಡವರನ. ಮೋಸಗೈದ ಹೇಳಿ ಪಾತನ ನಾಶಪಡಿಸದೆ ಬಿಡುವೆನು ನಾವು, ಮೋಸಗೈದ ಹೇಳಿ ಪಾತನ ಘಾಸಿಪಡಿಸದೆ ಬಿಡುವೆನು ನಾವು. ಬಂಡ ಭೀಮನ ಗುಂಡಿಗೆ ಸೀಳೆ, ಬಂಡ ಭೀಮನ ಗುಂಡಿಗೆ ಸೀಳಿ ಹಿಂಡುವೆ ಪಾಂಡವ ಕುಂದಿಗಳ, ಹಿಂಡುವೆ ಪಾಂಡವ ಕುಂದಿಗಳ, ಹಿಂಡುವೆ ಪಾಂಡವ ಕುಂದಿಗಳ, ಕಡಿದಿಡುವೆ ಪಾಂಡವರನ, ಮಿಗೆ ಮೆಟ್ಟಿ ಸಿಗಿಟ್ಟು ಪುಡಿಗುಟ್ಟಿ ಪಡೆಯುವ, ಕಡಿದಿಡುವೆ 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 ಪಾಂಡವರನ. ಸುಯೋಧನ, ಸುಭದ್ರ ವಿಚಾರವಾಗಿ ಅಪಮಾನ ಮಾಡಿದ ಹೇಳಿ ಪಾತ್ರನನ್ನು, ನನ್ನ ಬದ್ಧ ವೈರಿಯಾದ ಆ ಬಂಡ ಭೀಮನನ್ನು ಮುಡಿಗೊಟ್ಟದೆ ಎಂದಿಗೂ ಬಿಡುವುದಿಲ್ಲ. ಉಳಗಲಿ ರಣಕಾಳೆ, ನಡೆಯಲಿ ವಿಜಯೋತ್ಸವ. ರಣಕಹಳೆ ವಿಜಯೋತ್ಸವ. ಸುಯೋಧನ, ಈ ಕಿಚ್ಚಿನ ಹುಚ್ಚಿನಿಂದ ನೀನು ನಿನ್ನವರು ಪಾಂಡವರ ಆಕ್ರೋಶಕ್ಕೆ ಸಿಕ್ಕಿ ಸುಟ್ಟು ಭಸ್ಮವಾಗಿ ಹೋಗಿರಿ. ವಿದುರ, ನುಡಿ ಮಾತಿನಿಂದ ಅಡವಿ ಪಾಲಕರ ಗಡ ನಡೆಯಿಸುವ ಈ ಸರ್ಪಧ್ವಜ ಪರಿವಾರವನ್ನು ಹೀಯಾಳಿಸಿ ನನ್ನೆದುರೇ ಅಡವಿ ಪಾಲದ ಪಾಂಡವರ ಪೌರುಷ ಹಿರಿಮೆಯನ್ನು ಹೊಗಳುವೆಯಾ? ಯುದ್ಧವಾದರೆ ನನ್ನ ಆಪ್ತಮಿತ ಕಣ್ಣನೊಬ್ಬನೇ ಸಾಕು ಆ ಐವರನ್ನು ತುಂಡು ತುಂಡು ಮಾಡಲು. ಭಲೆ ಭಲೆ ಸುಯೋಧನ, ನಿನ್ನ ಶೌರ್ಯ ಪರಾಕ್ರಮ ಸದ್ಗುಣಗಳಿಗೆ ತಕ್ಕ ನುಡಿಯನ್ನೇ ಆಡಿದೆ. ಕರ್ಣ, ವಿದುತ್ತಾನೆ ಏನು ಮಾಡ್ಯಾನು? ವೃದ್ಧಾಪ್ತ್ಯ ಹರುಳೋ ಮರುಳೋ, ಮೇಲಾಗಿ ಆ ಪಾಂಡವರ ಪಕ್ಷಪಾತಿ. ಬಿಡು ಬಿಡು ನಿನ್ನಯ ಕಡು ವೈರವ, ಬಿಡು ಬಿಡು ನಿನ್ನಯ ಕಡು ವೈರವ, ಬಿಡದರೆ ಸೈ
ಪಡವಿಯ ಧರ್ಮವ ಬಿಡದನೆ ಸಾಯಿಸೋನೆ ಪಡವಿಯ ಧರ್ಮವ ಬಿಡು ಬಿಡು ಕಡು ವೈರವ ಮಧ್ಯಮ ಫಲವ ಬೆಚ್ಚಿನಿ ಕೆಡಬೇಡ ಮಧ್ಯಮ ಫಲವ ಬೆಚ್ಚಿನಿ ಕೆಡಬೇಡ ಮಧ್ಯಮ ಫಲವ ಬೆಚ್ಚಿನಿ ಕೆಡಬೇಡ ನಿಜ ಮನುಜರ ಮಾತನಾಲಿಸಬೇಡ ಬಿಡು ಬಿಡು ನಿನ್ನಯ ಕಡು ವೈರವ ದುರ್ಯೋಧನ ಸ್ಥಿರವಲ್ಲ ಈ ಸಿರಿಯೋ ಸ್ಥಿರವಲ್ಲ ಈ ಸಿರಿಯೋ ನರೆಯೊಳಗಾರಿಗೋ ಸ್ಥಿರವಲ್ಲ ಈ ಸಿರಿಯೋ ನರೆಯೊಳಗಾರಿಗೋ ಮಾಡೋ ತನಯರ ಬರಿದೆ ನೋಯಿಸಬೇಡ ಬಿಡು ಬಿಡು ನಿನ್ನಯ ಕಡು ವೈರವ ಕಡು ವೈರವ ಕಡು ವೈರವ ದುರ್ಯೋಧನ ನಿನ್ನ ಸುತ್ತಮುತ್ತಲಿರುವ ಈ ಹಿತಚಿಂತಕರು ನಿನಗೆ ಆಪತ್ತನ್ನೇ ತರುವರೆ ಹೊರತು ಅನ್ಯತ ಅಲ್ಲ. ನೀನು ಪಾಂಡವರನ್ನು ವನಾಂತರ ನೂಕಿದಾಗಿಂದಲೂ ಒಂದಲ್ಲ ಒಂದು ದುಶ್ಶಪನಗಳು ನನಗೆ ಕಾಣಿಸಿಕೊಳ್ಳುತ್ತಲೇ ಇವೆ. ಎಲ್ಲ ಕಷ್ಟಗಳು ದುರ್ಸಗುಣಗಳು ನಮಗೆ ಕನಸಿನಲ್ಲಷ್ಟೇ ಆ ಪಾಂಡವರಿಗೆ ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳುವವು. ಮಾವ ಈಗಾಗಲೇ ಆ ಪಾಂಡವರಿಗೆ ಗೆಡ್ಡೆ ಗೆಣಸಿಸಿದರೆ ಉಪವಾಸದಿಂದ ಕಂಗಾಲಾಗಿರಬೇಕು. ಬೆಂಬಿಡದೆ ಕಾಪಾಡುವ ಜಗದೊಡೆಯನಾದ ಶ್ರೀ ಕೃಷ್ಣ ಪರಮಾತ್ಮನಿರುವಲ್ಲಿ ಕಷ್ಟಗಳು ಬಂದಂತೆ ನಷ್ಟವಾಗುವುದು ದುಶ್ಯಾಸನ. ನೀವು ಧರ್ಮವನ್ನು ಕಾಡಿಗಟ್ಟಿ ಅಧರ್ಮದೊಡನೆ ಸರಸವನ್ನಾಡುತ್ತಿರುವಿರಿ. ಧರ್ಮವಿದ್ದರೆ ಶಾಂತಿ ನೆಮ್ಮದಿ. ಅಂದರೆ ವಿದುರ ಮಹಾಶಯರು ನಮ್ಮ ಧರ್ಮರಾಜನ ನಮ್ಮ ಚಕ್ರವರ್ತಿ ಸಾರ್ವಭೌಮನ ಕಾಲುಡಿ ಎಂದು ನೇರವಾಗಿ ಹೇಳದೆ ಹೀಗೆ ಸುತ್ತಿ ಬಳಸಿ ಹೇಳುತ್ತಿರುವಿರಾ? ಮಾವ ಗುರುಕುಲ ಭಾಸ್ಕರರು ಗಾಂಧಾರಿಯ ಗರ್ಭ ಸಂಜಾತನು. ಆಯ್ತಾ? ಇವನು ಸಾರ್ವಭೌಮನಾಗಿದ್ದು ಸಾರ್ವಭೌಮನಿಗೆ ಸಾಯ್ತನ ಹೊರತು ಕನಸಿನಾಗಲಿ ಯಾರ ಕಾಲನ್ನು ಇಡುವುದಿಲ್ಲ. ನಾರಾಯಣ ನಾರಾಯಣ. ಸುಯೋಧನ, ಯಾರ ಕಾಲನ್ನು ಹಿಡಿಯುವುದಿಲ್ಲ ಎಂದೆಲ್ಲ ನಾರದರ ಕಾಲನ್ನು ಹಿಡಿಯುವುದಿಲ್ಲವೇ? ನಾರದರೇನು ಅವರಿಗೆ ಜನ್ಮ ಕೊಟ್ಟ ಅವರ ಅಪ್ಪ ಬಂದರು ಅಷ್ಟೇ. ನಾರಾಯಣ ನಾರಾಯಣ. ಜಟಾಜೂತ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ಕಟ ನಿವಾಸ ವಿಜನಟವರ ಪಂಡಿತ. ನಾರಾಯಣ ನಾರಾಯಣ. ಜಟಾಜೂತ ಗಂಗಾ ಜಟಾಜೂತ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಜಟಾಜೂತ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ಕಟ ನಿವಾಸ. ನಾರಾಯಣ ನಾರಾಯಣ. ಹೇಮಕೂಟ ಕಟ ನಿವಾಸ ವಿಜನಟವರ ಪಂಡಿತ. ಜಟಾಜೂತ ಗಂಗಾ ಮುಕುಟ ಶಶಿಲಲಾಟ ಶೋಭಿತ. ನಾರಾಯಣ ನಾರಾಯಣ.
ಪರಿಪಾಲಕ ವಸುಮತೇಶ ಪಶುಪತೇಶ ಚಿತ ಜನ ಪರಿಪಾಲಕ ಪಾಶನಾಶಯ ಮಯೇಶ ಘೋರ ಜೈನ ಪಾಲಿತ ಪಾಶನಾಶಯ ಮಯೇಶ ಘೋಷ ರೈತ ಪಾಲಿತ ತ್ರಿಭುವನ ಪರಿಪಾಲಕ ತ್ರಿಪುರ ಅಸುರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರ ಅಸುರಾಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ್ರನುದಲಧಾರಕ ಜಟಾ ಜೋತ ಗಂಗಾ ಮಮೋಟ ಶಶಿಲಲಾಟ ಶೋಭಿತ ಜಟಾ ಜೋತ ಗಂಗಾ ಮಮೋಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ನಾರಾಯಣ ನಾರಾಯಣ ಹೇಮಕೂಟ ತಟ ನಿವಾಸ ಚಿತನ ಚಾವರ ಪಂಡಿತ ಜಟಾ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಮಹಾದೇವ ನಾರಾಯಣ ನಾರಾಯಣ ನಾರದ ಮಾತನಾಡುವುದು ವಂದಿಸುವೆವು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಗುರು ಪೂಜಾರೆ ಹೀಗೆ ದಯಮಾಡಿಸಿ, ಹೀಗೆ ದಯಮಾಡಿಸಿ. ಯಾರಲ್ಲಿ ರಾಜನರ್ತಕಿಯರು ಬರಮಾಡಿ. ಕರುನಾಳು ಕುರುಭೂಪ ರಾಜೇಶ್ವರ, ಕರುನಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುನಾಳು ಕುರುಭೂಪ ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಸೋದರ ಮಾವನ ಗೌರವೇಶ್ವರ, ಗೌರವ ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೇಮದ ಕುವರ, ಗಾಂಧಾರಿ ದೇವಿಯ ಪ್ರೇಮದ ಕುವರ, ಎಲ್ಲವ
ಬಲ್ಲವ ಈ ಜಗ ಮಲ್ಲ ಮಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಕರುಣಾಳು ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಇವನಿಗೆ ಸಾಟಿ ಯಾರಿಹರಿಲ್ಲಿ ಇವನಿಗೆ ಸಾಟಿ ಯಾರಿಹರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಹರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಹರಿಲ್ಲಿ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರು ಕರುಣಾಳು ಕುರುಭೂಪ ರಾಜೇ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ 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 ಯಾರಲ್ಲಿ ಆ ರಾಜನರ್ತಕ್ಕೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳಿಸಿ. ಇಂದೇನೋ ನಮ್ಮ ದುರ್ಯೋಧನ ಸಾರ್ವಭೌಮ ಬಾಲಭಾಷೆಯಲ್ಲಿ ಮಾತನಾಡುತ್ತಿದ್ದನಲ್ಲ. ಬಾಲಭಾಷೆ ಅಲ್ಲ ನಾರದರೆ ನಮ್ಮಣ್ಣನ ವಿರೋಚಿತವಾದ ಶೈಲಿ. ಸಾರ್ವಭೌಮನಿಗೆ ತಕ್ಕ ಪ್ರತಿಜ್ಞೆ ಮಾಡುವುದು ದೊಡ್ಡದಲ್ಲ ಶಕುನಿ. ಅದನ್ನು ಕೊನೆಯವರೆಗೂ ಉಳಿಸಿಕೊಳ್ಳಬೇಕು. ಮುನೇಂದ್ರ, ಪೂರ್ವದಲ್ಲಿ ಉದಯಿಸುವ ಭಾಸ್ಕರನು ಪಶ್ಚಿಮದಲ್ಲಿ ಉದಯಿಸಬಹುದು. ಸಾಗರದಿಂದ ಧಾವಿಸುವ ನದಿಗಳು ಗಿರಿಗಳತ್ತ ನುಗ್ಗಬಹುದು. ಮುಕ್ಕಣ್ಣನ ಜ್ವಾಲಾ ನೇತ್ರವು ಶೀತಲ ಚಂದ್ರಿಕೆ ಆಗಬಹುದು. ಆದರೆ ಈ ದುರ್ಯೋಧನ ಮಾತು ಮಾತ್ರ ಸತ್ಯವನ್ನೇ ನುಡಿತಾನೆ, ನುಡಿದಂತೆ ನಡೆಯುತ್ತಾನೆ. ನಮ್ಮಣ್ಣನಿಗೆ ಎದುರು ಬಿದ್ದ ಪಾಂಡವರದು ಏನಾಯ್ತೆಂದು ಬಲ್ಲಿಲ್ಲವೇ? ಅದರಂತೆ ಈಗ ಕಾರ್ಯವನ್ನು ಆಡಿದ ಮಾತನ್ನು ನಮ್ಮಣ್ಣನು ಎಂದಿಗೂ ಸಾಧಿಸಬಿಡುವನಲ್ಲ. ಹೆಲೆ ದುಶ್ಯೋಧನನೇ, ಸುಯೋಧನ ಪ್ರಿಯ ಸಹೋದರನೇ, ನೀನು ಅಂದುಕೊಂಡಂತೆ ಪಾಂಡವರ ಗತಿ ಏನೂ ಆಗಿಲ್ಲ. ಅನ್ನ ವಸ್ತ್ರಗಳಿಗಾಗಿ ವಿಪಿನದಲ್ಲಿ ಪರಿತಪ್ಪಿಸುತ್ತಿದ್ದವರಲ್ಲವೇ? ಇಲ್ಲ. ಸೂರ್ಯದೇವನು ದ್ರೌಪದಿಯ ಭಕ್ತಿಗೆ ಮೆಚ್ಚಿ ಅಕ್ಷಯ ಪಾತ್ರೆಯನ್ನು ಕರುಣಿಸಿರುವನು. ಅದರ ಸಹಾಯದಿಂದ ಅವರ ಪರಿವಾರಕ್ಕೂ ಹಾಗೂ ಅವರ ನಂಬಿದವರಿಗೂ ಯಾವ ತೊಂದರೆಯೂ ಇಲ್ಲ. ದ್ರೌಪದಿಯ ಭೋಜನವಾಗಿ ಅಕ್ಷಯ ಪಾತ್ರೆಯನ್ನು ಶುಚಿಗೊಳಿಸುವ ತನಕ ಯಾವ ತೊಂದರೆಯೂ ಇಲ್ಲ. ಅದರಲ್ಲಿ ಸಾರ್ವಭೌಮ ಇಂದು ನುಡಿದ ನುಡಿ ನೆನಪಿರಲಿ. ಮರೆತಾದರೂ ಯಾರ ಕಾಲನಾದರೂ ಹಿಡಿದು ಬಿಟ್ಟಿಯ ಜೋಕೆ. ನಾನಿನ್ನು ಬರಲೇ? ಎಲ್ಲ ಈ ದುರಹಂಕಾರಿ ಸುಯೋಧನ, ಯಾರ ಕಾಲು ಹಿಡಿಯುವುದಿಲ್ಲವೇ? ಇರಲಿ. ನಾರಾಯಣ ನಾರಾಯಣ. ಸುಯೋಧನ, ಈಗಲಾದ್ರೂ ಎಚ್ಚೆತ್ತಿಕೋ.
ನಿನ್ನ ಪ್ರಾರಂಭಕ್ಕೆ ಕಟ್ಟು ಬಿದ್ದು ವಿನಾಶವನ್ನಪ್ಪಿಕೋ. ಇಲ್ಲವಾ ವಿಜಯ ಕಡನುಡಿ ಇದನ್ನು ನಿಲ್ಲಿಸು, ಕಡನುಡಿ ಇದನ್ನು ನಿಲ್ಲಿಸು, ದಾಸಿ ಪುತ್ರನೇ ನೀತಿ ವಚನವ, ದಾಸಿ ಪುತ್ರನೇ ನೀತಿ ವಚನವ, ಕಡನುಡಿ ಇದನ್ನು ನಿಲ್ಲಿಸು. ಪಡವಿ ತೊಳೆದಲ್ ಬೀಜ ಪಾಂಡವನ ಹೊಡೆದ ಕಡಿದ ಬಳಿದ ಅಪ್ಪಳಿಸುವೆನು, ಪಡವಿ ತೊಳೆದಲ್ ಹಿಡಿದು ಪಾಂಡವರ ಹೊಡೆದ ಕಡಿದ ಬಳಿದ ಅಪ್ಪಳಿಸುವೆನು. ಬಂಡ ಭೀಮನ ದಂಡಿಸಿ ನಡೆದಲ್, ಬಂಡ ಭೀಮನ ದಂಡಿಸಿ ನಡೆದ ಹಿಂಡುವೆ ಬಂದರ ಗುಂಡಿಗೆಯ, ಹಿಂಡುವೆ ಬಂದರ ಗುಂಡಿಗೆಯ, ಹಿಂಡುವೆ ಬಂದರ ಗುಂಡಿಗೆಯ. ಕಡನುಡಿ ಇದನ್ನು ನಿಲ್ಲಿಸ, ಕಡನುಡಿ ಇದನ್ನು ನಿಲ್ಲಿಸ, ಕಡನುಡಿ ಇದನ್ನು ನಿಲ್ಲಿಸ. ಎಲ್ಲವೋ ವಿಧಿರ, ಅಣ್ಣನಿಗೆ ಬುದ್ಧಿ ಹೇಳುವಕ್ಕೆ ಸೊಕ್ಕೆ ಅಣ್ಣ ಅದ್ದು ಮೀರಿ ಮಾತನಾಡುತ್ತಿರುವ ಈ ವೃದ್ಧನನ್ನು ಇಲ್ಲೇ ಶ್ವಾಸನ ಶಾಂತನಾಗು. ಸಾವಿನ ಸಾಲಿಗೆ ಮೊದಲ ಬಲುಪಸು ಈ ವಿದುರನಲ್ಲ. ಮಾವ ಕಾಂತಾರವೇ ಕಡುಕಷ್ಟ ಕುಗ್ಗಲಿ ಎಂದು ನಾವೆಣಿಸಿದರೆ ನಾವೇ ಕೊರಗುವಂತಾಗಿತ್ತಲ್ಲ ಮಾವ, ನಾವೇ ಕೊರಗುವಂತಾಗಿತ್ತಲ್ಲ. ಜಾಣರಾದವರು ತಮಗೊದಗಿರುವ ಅನುಕೂಲದಿಂದಲೇ ಪ್ರತಿಕೂಲವಾಗುವಂತೆ ಮಾಡಬೇಕು. ಹೇಗೋ ದೂರ್ವಾಸರು ನಮ್ಮ ಅರಮನೆಯಲ್ಲೇ ಇದ್ದಾರೆ. ಅವರನ್ನು ಒಲಿಸಿಕೊಂಡು ವರವನ್ನು ಪಡೆದು ಆ ಪಾಂಡವರನ್ನು ನಾಶಪಡಿಸು ಸುಯೋಧನ. ಮಾವ ಅದೇನು ಬಿಡಿಸಿ ಹೇಳು, ನನಗೆ ಅರ್ಥವಾಗುತ್ತಿಲ್ಲ. ಸುಯೋಧನ, ದುರ್ವಾಸರು ಮಹಾಕೋಪಿಷ್ಠರು. ಅವರನ್ನು ಒಲಿದು ಏನಾದರೂ ಬರಬೇಕು ಎಂದರೆ ಕೇಳಿಕೋ. ಪಾಂಡವರಲ್ಲಿಗೆ ಹೋಗಿ ದ್ರೌಪದಿಯ ಊಟವಾದ ಬಳಿಕ ತಮಗೂ ತಮ್ಮ ಶಿಷ್ಯರಿಗೂ ಭೋಜನವಾಗಬೇಕೆಂತಲೂ ಕೇಳಲು ಹೇಳು. ದ್ರೌಪದಿ ಊಟವಾದ ಬಳಿಕ ಅಕ್ಷಯ ಪಾತ್ರೆಯನ್ನು ಶುಚಿಗೊಳಿಸಿದ ಮೇಲೆ ಅದರಲ್ಲಿ ಏನೂ ದೊರೆಯುವುದಿಲ್ಲ. ಹಸಿದವರಿಗೆ ಅನ್ನ ನೀಡಲಾರದ ನೀಚರೆಂದು ಕುಪಿತರಾಗಿ ಶಾಪವನ್ನು ಕೊಡುವರು. ಹೇಗಿದೆ ನನ್ನ ಉಪಾಯ ಸುಯೋಧನ? ಭಲೆ ಭಲೆ ಮಾವ. ಭಲೆ ಜನಗೆ ಸಮರಾರು, ಭಲೆ ಭಲೆ ಜನಗೆ ಸಮರಾರು, ಭಲೆ ಜನಗೆ ಸಮರಾರು. ಹೇಳಿ ಪಾಂಡವರ ಕಾನನದಿ ಕಾಡಿಸದೆ ಬಿಡೆ ಮುನಿಯಿಂದ, ಹೇಳಿ ಪಾಂಡವರ ಕಾನನದಿ